ಅದು ಯುಗಾದಿ ನಂತರ ಹೇಳ್ತೀವಿ. ಈಗ ಹೇಳೋದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ನಂತರ ಹೇಳ್ತಕ್ಕಂಥದ್ದು. ಈ ಸಂಕ್ರಾಂತಿ ಫಲ ಇರೋದು ರೈತರು, ವ್ಯಾಪಾರಸ್ಥರು, ರಾಜರು, ಮಹಾರಾಜರು ಬರುವಂಥದ್ದು. ಇದ್ರ ಪ್ರಕಾರ ಮುಂದೆ ಎರಡು ಮೂರು ದಿವಸ ಭಾಳ ಕಷ್ಟ ಇದೆ. ಸುಖ ಎಷ್ಟು ಸುಖ ಇದೆ ಅಷ್ಟು ಕಷ್ಟ ಇದೆ. ಮೊನ್ನೆ ಹೇಳಿದ್ನಲ್ಲ, ಇಲ್ಲಿ ಹೊಸಪೇಟೆಗೆ ಹೇಳಿದ್ನು, ಒಲೆ ಹತ್ತಿವ್ರು ನಿಂತ್ಕೋಬೋದು, ದರಿ ಹೊತ್ತಿರು ನಿಲ್ಲಕ್ಕಾಗಲ್ಲ. ನಾವು ಹೇಳಿ ಬರೋದನ್ನೇ ಫ್ಲೈಟ್ ಆಕ್ಸಿಡೆಂಟ್ ಅಂತ ನೇಪಾಳದಲ್ಲಿ 50 ಜನ ಸತ್ತರು. ಅದು ಯುಗಾದಿ ಅಂದರೆ ಡೀಟೇಲ್ ಹೇಳ್ತೀನಿ ಅಲ್ಲ, ಅದು ಯುಗಾದಿ ನಂತರ ಹೇಳ್ತೀವಿ. ಈಗ ಹೇಳೋದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ನಂತರ ಹೇಳ್ತಕ್ಕಂಥದ್ದು. ಈ ಸಂಕ್ರಾಂತಿ ಫಲ ಇರೋದು ರೈತರು, ವ್ಯಾಪಾರಸ್ಥರು, ರಾಜರು, ಮಹಾರಾಜರು ಬರುವಂಥದ್ದು. ಇದ್ರ ಪ್ರಕಾರ ಮುಂದೆ ಎರಡು ಮೂರು ದಿವಸ ಭಾಳ ಕಷ್ಟ ಇದೆ. ಸುಖ ಎಷ್ಟು ಸುಖ ಇದೆ ಅಷ್ಟು ಕಷ್ಟ ಇದೆ. ಮೊನ್ನೆ ಹೇಳಿದ್ನಲ್ಲ, ಇಲ್ಲಿ ಹೊಸಪೇಟೆಗೆ ಹೇಳಿದ್ನು, ಒಲೆ ಹತ್ತಿವ್ರು ನಿಂತ್ಕೋಬೋದು, ದರಿ ಹೊತ್ತಿರು ನಿಲ್ಲಕ್ಕಾಗಲ್ಲ. ನಾವು ಹೇಳಿ ಬರೋದನ್ನೇ ಫ್ಲೈಟ್ ಆಕ್ಸಿಡೆಂಟ್ ಅಂತ ನೇಪಾಳದಲ್ಲಿ 50 ಜನ ಸತ್ತರು. ಅದು ಯುಗಾದಿ ಅಂದರೆ ಡೀಟೇಲ್ ಹೇಳ್ತೀನಿ ಅಲ್ಲ. ವಿಸ್ತಾರ ನ್ಯೂಸ್, ನಿಖರ ಜನಪರ.